ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ನಿಮ್ಮ ಮನೆ ಮಗಳು ಶಿಲ್ಪ ಮಾಡುವ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ನಾವು ಆರಾಮದವ್ರಿ, ನೀವು ಆರಾಮದಿರಿ ಅಂತ ತಿಳ್ಕೊಂಡವ್ರಿ. ಇವತ್ತು ನಾನು ಒಂದು ಸಿಂಪಲ್ಲಾಗಿ 2 ಮನೆ ಮದ್ದನ್ನು ತಿಳಿಸ್ಕೊಡ್ಬೇಕಂತ ಮಾಡೇನ್ರಿ. ಅದು ಯಾವುದಂದ್ರೆ, ಒಂದು ಕೆಮ್ಮಿಗೆ, ಇನ್ನೊಂದು ಹೊಟ್ಟೆ ನೋವಿಗೆ. ಇವಾಗ ಕೆಮ್ಮು ಹತ್ತಿತ್ತು ಅಂದ್ರೆ ನಾವು ಟಾಬ್ಲೆಟ್ ತೊಗೊತೀವಿ. ಜಾಸ್ತಿ ಕೆಮ್ಮು ಹತ್ತಿದ್ರೆ ಒಂದು 8 ದಿನ ಹೋಗಂಗಿಲ್ಲ ಇಲ್ಲಲ್ಲ. ಆ ಟೈಮಲ್ಲಿ ಒಂದು 3 ಟೈಮು ಈ ಥರ ಒಂದು ವೀಳ್ಯದೆಲೆ ತೊಗೊಂಡು ಅದಕ್ಕೆ 2 ಲವಂಗ, 2 ಬೆಳ್ಳುಳ್ಳಿ ತೊಗೊಂಡ್ರಿ, ಒಂದು 5 ತುಳಸಿ ಎಲೆ, 5 ತುಳಸಿ ಎಲೆ, ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಉಪ್ಪು, ಸ್ವಲ್ಪ ಅರಿಶಿನ ನೋಡ್ರಿ ಈ ಥರ ಎಲ್ಲ ಹಾಕ್ಯಂದ್ಮೇಲೆ ಎಲೆ ಬಲ್ತದ್ದೇ ಇರ್ಬೇಕ್ರಿ. ಇದನ್ನು ಯಾರಾದರೂ ತೊಗೋಬೋದ್ರಿ. ಸಣ್ಣ ಮಕ್ಕಳಿಗೆ, ಈಗ 4 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಕೊಡ್ಬೋದು. ಇದು ಏನು ಗೊತ್ತಾ, ಇದು ಬೆಳ್ಳುಳ್ಳಿ ಘಾಟ ಇರ್ತೈತಲ್ಲ, ಅವರು ತಿನ್ನಂಗಿಲ್ಲ, ವಾಮಿಟ್ ಮಾಡ್ಕೊಂಬಿಡ್ತಾರೆ. ನಾನು ನಮ್ಮ ಸುಮಂತಗ ತಿನ್ನಿಸ್ತೀನಿ. ಒಂದೊಂದು ಪಟ್ಟು ಕಫ ಆತಂದ್ರೆ ವಾಮಿಟ್ ಮುಖಾಂತರ ಬಂದುಬಿಡ್ತೈತಲ್ಲ, ಆರಾಮ ಆಗಿಬಿಡ್ತಾನೆ. ಆ್ಯಕ್ಚುಲಿ ಸಣ್ಣ ಮಕ್ಕಳಿಗಿಂತ ದೊಡ್ಡವ್ರು ಯಾರಾದರೂ ಯೂಸ್ ಮಾಡ್ಬೋದು. ಬಲ್ತದ್ದೇಲಿ ಕೆಮ್ಮಿ ಸುಸ್ತಾತಲ್ಲ, ಈ ಥರ ಮಾಡ್ಕೊಂಡು ತಿಂದು ನೋಡ್ರಿ. ರಿಸಲ್ಟ್ ಮಾತ್ರ 100% 3 ಟೈಮ್ ತಿನ್ಬೇಕ್ರಿ. ಇದನ್ನು ಈ ಥರ ಇದು ಮಾಡ್ಕೊಂಡು ನೋಡಿರಿ. ಈ ಥರ ತಿಂದ್ರೆ ಸೂಪರಾಗಿ ಬರ್ತದೆ ನೋಡಿರಿ. 3 ಟೈಮ್ ತಿಂದ್ರೆ ಎಷ್ಟೋ ಕೆಮ್ಮಿದ್ರೆ ಕಂಟ್ರೋಲ್ ಆಗ್ತದೆ ರೀ. ಕೆಮ್ಮು ಅಂದ್ರೆ ಈ ಜ್ವರ ಆದ್ರೆ ಮಕ್ಕೋಬೋದ್ರಿ. ಈ ಕೆಮ್ಮು ಹೊಟ್ಟೆ ನೋವು ಬಂತಂದ್ರೆ ಮನ್ಸಾಗ ಎಷ್ಟು ಸುಸ್ತಾಕತಿ ಅಂದ್ರೆ ಅಷ್ಟು ಸುಸ್ತಾಕತಿ. ಕೆಮ್ಮು ಈ ಥರ ಮಾಡ್ಕೊಂಡ್ರೆ ವಾಶ್ ಆಕತ್ರಿ. ಇವಾಗ ಹೊಟ್ಟೆ ಹಿಂಡ್ತಾ ಇತ್ತಂದ್ರೆ, ಹೊಟ್ಟೆ ಮುರಿತಾ ಇತ್ತಂದ್ರೆ, ಲೂಸ್ ಮೋಷನ್ ಆಗ್ತಂದ್ರೆ, ಈಗ ಸಡನ್ಲಿ ಟಾಬ್ಲೆಟ್ ತೊಗೊಳಕ್ಕಾಗಲ್ಲ ರೀ. ಎಲ್ಲದಕ್ಕೂ ಟಾಬ್ಲೆಟ್ ತೊಗೊತ ಹೋದ್ವಿ ಅಂದ್ರೆ ನಮ್ಮ ಹೆಲ್ತ್ ಏನು ಆಕತ್ರಿ, ಹಾಳಾಗಿ ಹೋಗತ್ತೆ. ಇಂಗ್ಲೀಷ್ ಮೆಡಿಷನ್ಗೆ ಅಡಾಪ್ಟ್ ಆಗಿಬಿಡ್ತೈತಿ. ಮೊದಲು ನಾವೇನು ಮಾಡ್ಬೇಕು, ಸಿಂಪಲ್ಲಾಗಿ ಮನೆ ಮದ್ದಿಗೆ ಟ್ರೈ ಮಾಡ್ಬೇಕು. ಆಮೇಲೆ ಅದು ರಿಸಲ್ಟ್ ಅಂತೂ 100% ಇರ್ತೈತೆ ರೀ. ಇವಾಗ ನನಗೆ ಹೊಟ್ಟೆ ನುಸಾಕತ್ರೆ, ಅವಾಗ ನಾವೇನು ಮಾಡ್ತೀವಿ, ಜಸ್ಟ್ ಈಸಾಗ ಒಂದು ಅರ್ಧ ಸ್ಪೂನ್ ಮೆಂತ್ಯಕಾಳು ನೋಡಿರಿ, ಎಷ್ಟು ಅರ್ಧ ಸ್ಪೂನ್ ಇಷ್ಟು ಮೆಂತ್ಯಕಾಳು ತೊಗೋಬೇಕು. ಈ ಮೆಂತ್ಯಕಾಳು ತೊಗೊಂಡ್ರಂದ್ರಿ, ಇದನ್ನು ಹೊಟ್ಟೆ ನುಸಾಕತ್ತಂದ್ರೆ, ಹೊಟ್ಟೆ ಮುರಿತಾ ಇತ್ತಂದ್ರೆ, ಲೂಸ್ ಮೋಷನ್ ಇತ್ತಂದ್ರೆ ಎಲ್ಲದಕ್ಕೂ ಟಾಬ್ಲೆಟ್ ತಗೊಳೋದ. ಇದನ್ನು ಜಸ್ಟ್ ಹಂಗೆ ಬಾಯಾಗ ಹಾಕ್ಯಂಡು ಜಿಗಿದು ನುಂಗಿ 1 ಲೋಟ ನೀರು ಕುಡಿದ್ರೆ ಸಡನ್ಲಿ ಕಂಟ್ರೋಲ್ ಆಗ್ತದೆ ನೋಡಿರಿ. ಇದನ್ನು ಸಣ್ಣ ಮಕ್ಕಳಿಗೆ ಕೊಡಬಾರ್ದ್ರಿ. ಇದು ಲಾಳಿ ಥರ ಇರ್ತೈತಲ್ಲ, ಅವರು ಇದನ್ನು ತಿನ್ನಂಗಿಲ್ಲ. ದೊಡ್ಡವ್ರು ಯಾರು ಬೇಕಾದರೂ ತಿನ್ಬೋದು. ಆದ್ರೆ ಇದು ಪ್ರೆಗ್ನೆಂಟ್ ಇದ್ದ ಹೆಣ್ಮಕ್ಳು ಮಾತ್ರ ಅಪ್ಪಿ ತಿನ್ನಬಾರ್ದ್ರಿ. ಇದು ಹೊಟ್ಟೆ ತೊಳಸ್ತೈತಿಲ್ಲ, ಗರ್ಭಚಲನ, ಪ್ರೆಗ್ನೆಂಟ್ ಇದ್ದರೆ ಮಾತ್ರ ಯೂಸ್ ಮಾಡಬಾರ್ದ್ರಿ ಇದನ್ನು. ಮತ್ತು ಬಾಣ್ತಿಯರಿಗಂತೂ ಬೆಸ್ಟ್ ನೋಡಿರಿ. ಬಾಣ್ತಿಯರು ಸಣ್ಣ ಪಾಪು ಇರ್ತೈತಿ. ನನಗಾದ ಅನುಭವ ಇದು. ಬಾಣ್ತಿಯರು ಯಾವಾಗ ಬೇಕಾದ್ರೆ ಅದನ್ನ ಯಾವ ಟಾಬ್ಲೆಟ್ ಡಾಕ್ಟ್ರ್ ಹೇಳಿದ್ದಂಗೆ ತೊಗೊಳಕ್ಕೆ ಬರೋಲ್ಲ. ಪಾಪು ಹಾಲು ಕೊಡ್ತಾ ಇರ್ತೈತಿ. ಆ ಟೈಮ್ನಾಗ ನಮ್ಮ ಊಟದಾಗ ಆಯ್ತು ಎದ್ರಾಗ್ರೆ ಮಿಸ್ಟೇಕಾಗಿ ನಮಗೆ ಏನಾದರೂ ಹೊಟ್ಟೆದು ಪ್ರಾಬ್ಲಮ್ ಆದಾಗ ಜಸ್ಟ್ ಮೆಂತ್ಯಕಾಳಿಂತ್ರ ಏನು ಸಮಸ್ಯೆ ಇಲ್ಲ, ಇದೇನು ಅಪಾಯ ಅಲ್ಲ. 2 ಮೆಂತ್ಯಕಾಳು ತಿಂದು ಸ್ವಲ್ಪ ನೀರು ಕುಡಿದ್ರಂದ್ರೆ ಏಕದಮ್ ಆರಾಮಾಗ್ತೈತಿ. ಇದು ಮೆಂತ್ಯಕಾಳಿಂದ ಮಾತ್ರ ಬಾಣ್ತಿಯರಿಗೆ ಸೂಪರಾದ ರೆಸಿಪಿ. ರಿಸಲ್ಟ್ ಮಾತ್ರ 100% ನೋಡ್ರಿ. ಬೇಕಾರೆ ನೀವು ಒಂದು ಪಟ್ಟ ಟ್ರೈ ಮಾಡಿ ನೋಡಿರಿ. ನಾನು ಹೇಳಿದ್ದ 2 ಮನೆ ಮದ್ದು ರಿಸಲ್ಟ್ ಏನು ಅನ್ನೋದು ನಿಮಗೆ ಗೊತ್ತಾಗತಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆತಂದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವಾಗ ಹೆಂಗೆ ನನಗೆ ಎಲ್ಲ ವಿಡಿಯೋಕ್ಕೂ ಯಾವ ಥರ ಸಪೋರ್ಟ್ ಮಾಡೋಕತ್ತೀರಲ್ಲ, ಇನ್ನು ಮುಂದೆ ಹಾಕಿರೋ ಥರ ಮಾಡಿದ್ರೆ ಮುಗಿತು ನೋಡ್ರಿ.